ನನ್ನ ಕವಿತೆಯ ಶೀರ್ಷಿಕೆ ನಕ್ಷತ್ರ ಗಾಯದ ಆಕಾಶ. ಇದು ಒಂದು ಖಂಡಕಾವ್ಯ. ಅದರ ಕೆಲವು ಸಣ್ಣ ಭಾಗಗಳನ್ನಷ್ಟೇ ಇಲ್ಲಿ ಓದೋದಕ್ಕೆ ಇಚ್ಛಿಸ್ತಾ ಇದ್ದೀನಿ. ನಕ್ಷತ್ರ ಗಾಯದ ಆಕಾಶ. ನೀನು ಆಕಾಶವೆಂದು ನಿನ್ನತ್ತ ಕೈ ಚೆಲ್ಲಿದೆ, ನೀನು ಆಕಾಶವೆಂದು ನಿನ್ನತ್ತ ಕೈ ಚೆಲ್ಲಿದೆ, ನೀನು ನಕ್ಷತ್ರ ಉಲ್ಕೆಗಳ ಧಾರೆ ಎರೆದೆ. ನಕ್ಷತ್ರಗಳ ಮಾರಲು ಹೊಲಗೇರಿಗೆ ಹೋದೆ, ಖಾಲಿ ಜೇಬಿನ ಜನರು ಕೊಳ್ಳದೆ ಹೋದರು. ಬಿತ್ತಲು ನೆಲವ ಹುಡುಕುತ್ತಾ ಹೊರಟೆ, ಸಂಕವ್ಯ ಎಂಬ ಹೆಣ್ಣೊಬ್ಬಳು ಸೆರಗ ತುದಿಯ ಗಂಟು ಬಿಚ್ಚಿ ನಕ್ಷತ್ರಗಳ ಕೊಂಡಳು, ಕಥೆಗಳ ನೇಯ್ದಳು. ಆಕಾಶವೀಗ ನಕ್ಷತ್ರಗಳ ಗಾಯದೂರು, ಉಲ್ಕೆಗಳು ಅಪ್ಪಳಿಸುವ ಕಡಲೂರು. ಹಡಗು ತೇಲುತ್ತಿದೆ, ನಕ್ಷತ್ರ ಮಿನುಗುತ್ತಿದೆ, ಕಡಲ ತುಂಬೆಲ್ಲ ನಕ್ಷತ್ರ ದೀಪ. ಕಡಲಿಗೆ ಬೆಳಕಿತ್ತ ಬೆಳಕದೇವಿ ಸಂಕವ್ವೆ, ಓಡುತ್ತಿದೆ ಮೋಹದ ಕುದುರೆ, ಕಾಮದ ನೇಣುಗಂಬವ ಬಿಗಿದು. ಹಡಗು, ಹಣತೆ, ಕುದುರೆ, ತ್ರಿಕರಣವು ತೇಲುತ್ತಿದೆ, ಉರಿಯುತ್ತಿದೆ, ಕೆನೆಯುತ್ತಿದೆ ಓಲೆಕಾರನ ಲೀಲೆಯ ಧೂಪದಲ್ಲಿ. ಈಗ ಎಲ್ಲೆಲ್ಲೂ ಕಾಮದ ಧೂಮ. ಸಂಕವ್ವೆ ನಕ್ಷತ್ರಗಳ ಬಿತ್ತಿದ್ದಾಳೆ, ಸಂಕವ್ವೆ ನಕ್ಷತ್ರಗಳ ಬಿತ್ತಿದ್ದಾಳೆ, ಸುಂಕದವರು ಬೆಳಕ ಬಚ್ಚಿಟ್ಟಿದ್ದಾರೆ. ಭಾಗ 2. ತೊಗಲ ಹೊದಿಕೆಯ ಒಳಗೊಂದು ಮಣ್ಣ ಮಡಿಕೆ, ಮಣ್ಣ ಮಡಿಕೆಯೊಳಗೊಂದು ಬತ್ತಿ ಹಣತೆ. ಹಣತೆಯ ನಾಲಿಗೆ ಮೇಲೆ ಪ್ರಜ್ವಲಿಸ ಪರಂಜ್ಯೋತಿ, ದೇಹದೊಳಗೊಂದು ಜ್ಯೋತಿ ಉರಿಯುತ್ತದೆ ಸದಾ. ಎಣ್ಣೆ ಇಲ್ಲದ ಜ್ಯೋತಿ, ಬತ್ತಿ ಇಲ್ಲದ ಜ್ಯೋತಿ, ಎಣ್ಣೆ ಬತ್ತಿಗಳೇ ನೆತ್ತರು ನಾಡಿ ಜ್ಯೋತಿ. ಉರಿಯುತ್ತದೆ ಜ್ಯೋತಿ ಜ್ಯೋತಿರ್ಲಿಂಗದ ಹಾಗೆ. ನಿಗಿನಿಗಿ ಕೆಂಡದಲ್ಲಿ ಕೆಂಪಾಳವಾಗಿ, ಚಮ್ಮಟಿಯ ಏಟಿಗೆ ಚಪ್ಪಡಿಯಾಗಿ, ಕಡೆಗೆ ಬಾಯಾರಿ ನೀರ ಮಡಿಕೆಯನ್ನೇ ಹೀರಿ. ದೇಹವೇ ಈಗ ದೇವರುಗಳ ಸಂತೆ, ಹರಿದಾಡುತ್ತಾರೆ ಭಕ್ತರು ಹುಳು ಹುಳುವಿನಂತೆ. ಕುಲುಮೆಯ ಉರಿಗೆದರಿ ಕುಲಸ್ಥರ ಕರೆದೆ, ಯಾರೂ ಕಿವಿಯನ್ನು ದಾನ ಕೊಡಲಿಲ್ಲ. ಚಮ್ಮಟಿಯ ಏಟಿಗೆ ಚಂದ್ರಮನ ಕರೆದೆ, ಮಧುಚಂದ್ರಕ್ಕಷ್ಟೇ ಬರುವೆನೆಂದ ಶಿವನೇ. ಕಡೆಗೆ ಕೆಂಡಕ್ಕೆ ನನ್ನೆರಡು ಕಂಗುಡ್ಡ ಎಸೆದೆ, ಕೆಂಗಣ್ಣ ಜರಿಯಲ್ಲೇ ತಂಪಗಾದೆ. ತೋಳುಗಳ ಕಿತ್ತು ಚಮ್ಮಟಿಯ ಬಡಿದೆ, ಶಿರ ಕಡಿದ ಶಬ್ದದ ಹಾಗೆ ಉರುಳಿತ್ತು ಒಲೆಗೆ. ಹಾರುವ ಕಿಡಿಗಳ ಮುಷ್ಟಿಯಲ್ಲಿ ಹಿಡಿದು ಒತ್ತಿದೆ ಎದೆಗೆ, ನಿದ್ರಿಸಿದವು ಬೆಚ್ಚಗೆ. ಹಚ್ಚಿದೆ ಅಣತೆ, ಧ್ಯಾನಿಸುತ್ತ ಕುಳಿತೆ, ಬಂದ ಮೃಗಗಳೆಲ್ಲ ಉಂಡು ತೇಗಲಿ ನನ್ನ. ಕಿತ್ತು ಈಡಾಡಲಿ ರಕ್ತ ಮಾಂಸವನ್ನ, ದೇಹವೇ ಈಗ ಕೆಂಡದುಂಡೆ. ಕೀವು ರಕ್ತದ ಮಹಾಮಡಿಕೆ, ಮುತ್ತಲು ಹಾತೊರೆವ ಕಡಜದ ಕುಡಿಗಳೇ, ಸುಡುವುವು ತುಟಿಗಳು ಜೋಪಾನವೆಂದೆ. ಈಗ ದೇಹವನ್ನು ಮೃಗಗಳು ಭೋಗಿಸುವಗಳಿಗೆ, ಹಚ್ಚಿಟ್ಟ ಹಣತೆ ಧ್ಯಾನಿಸುತ್ತದೆ ಒಳಗೆ. ಭಾಗ 3. ದೇಹವೇರಿದ ಹಡಗು ಸಾಗುವಷ್ಟು ದೂರ ಸಾಗುತ್ತಲೇ ಇರಬೇಕು, ಸಾಗರವ ದಾಟು. ಅಂಬಿಗನು ಯಾರೋ, ಅಂಬುಗಳು ಯಾರದೋ, ಅಲೆಗಳೇ ಮಿತ್ರರೋ, ಕಡಲೆ ಶತ್ರುವೇ, ಬಲ್ಲವರು ಯಾರು. ತೇಲಿಸಬಹುದು ಹಡಗು, ಮುಳುಗಿಸಲೂಬಹುದು, ತೇಲುತ್ತದೆ ಹಡಗು, ಮುಳುಗುತ್ತದೆ ಹಡಗು. ತೇಲಿ ಮುಳುಗಿ ಮುಳುಗಿ ತೇಲಿ, ಶೂನ್ಯ ಸಿಂಹಾಸನದಲ್ಲಿ ಧ್ಯಾನಕ್ಕೆ ಜಾರುತ್ತದೆ ಹಡಗು. ಧ್ಯಾನಿಸು ಹಡಗೆ ದಾನವ್ವನ ಒಡಲಲ್ಲಿ, ವೇಮುಲನ ಎದೆಯಲ್ಲಿ, ಗೌರಿಯ ಕೊರಳಲ್ಲಿ, ಕಲಬುರ್ಗಿಯ ಅಂಗೈಯಲ್ಲಿ. ಧ್ಯಾನಿಸು ಹಡಗೆ ಆತ್ಮ ಪರಮಾತ್ಮ ಏಕಿರ್ಭವಿಸುವ ಹಾಗೆ. ಧ್ಯಾನಿಸು ಹಡಗೆ ತ್ರಾಣ ನಿತ್ರಾಣಗಳು ಆವಿರ್ಭವಿಸುವ ಹಾಗೆ. ಧ್ಯಾನಿಸು ಹಡಗೆ ಕುಲ ಹೊಲೆಗಳು ಅಂತರ್ಭವಿಸುವ ಹಾಗೆ. ಈಗ ಹಡಗ ನೇರಿ ಕುದುರೆ ಓಡುತ್ತಿದೆ, ಕುದುರೆ ಹೊತ್ತ ಹಡಗು ತೇಲುತ್ತಿದೆ. ಲೋಕಬಿಂದುವಿನಲ್ಲಿ ಐಕ್ಯಗೊಂಡು ಗುಹೇಶ್ವರನತ್ತ ಚಲಿಸುತ್ತಿದೆ. ತೇಲು ಹಡಗೆ ತೇಲು, ಏಕಾಂಗಿಯಾಗಿ ತೇಲು, ಏಕಾಂತದಿ ತೇಲು, ಏಕಾಂತಕ್ಕೆ ತೇಲು. ಅಂಬಿಗನಿಲ್ಲ ಈಗ, ಕುದುರೆಯೂ ಇಲ್ಲ, ನಿನ್ನದೇ ಸೂತ್ರ, ನೀನೇ ಮಿತ್ರ. ಬಂಧು ಬಳಗವಿಲ್ಲ ಈಗ, ಬಂಧನವೂ ಇಲ್ಲ, ಗುರು ಶಿಷ್ಯರಿಲ್ಲ, ವ್ಯಾಮೋಹವೂ ಇಲ್ಲ. ಪ್ರೇಯಸಿಯ ಹಂಗಿಲ್ಲ, ಚುಂಬನವೂ ಇಲ್ಲ. ತೇಲು ಹಡಗೆ ತೇಲು, ಏಕಚಿತ್ತದಿ ತೇಲು. ಸಾಕಲ್ಲವೇ ನೀನು ಭವದಳು ನಲುಗಿದ್ದು, ನನ್ನದೆಂಬ ಸ್ವಾರ್ಥದ ಸಮುದ್ರದಲ್ಲಿ ಮುಳುಗಿದ್ದು. ತೇಲು ಹಡಗೆ ತೇಲು, ತೊರೆಗಳ ತೆರೆಯನ್ನು, ದೊರೆಯೆಂಬ ಸ್ಮೃತಿಯನ್ನು ಕಡಲಾಳಕ್ಕೆ ಎಸೆದು. ತೇಲು ಹಡಗೆ ತೇಲು, ನೀನೀಗ ಶೂನ್ಯದೊಳಗೊಂದು ಮಹಾಶೂನ್ಯವಾಗುವ ಮಹಾಗಳಿಗೆ. ನಶ್ವರದ ದೇಹದೊಳಗೆ ಗುಹೇಶ್ವರ ಉರಿಯುತ್ತಾನೆ, ಸದಾ ಪರಂಜ್ಯೋತಿಯ ಹಾಗೆ. ಉರಿಯುತ್ತದೆ ಜ್ಯೋತಿ ಹಾರಲೊಲ್ಲದು, ಅರಳುತ್ತದೆ ಜ್ಯೋತಿ ಮೂಸಲೊಲ್ಲದು, ಬೆಳಗುತ್ತದೆ ಜ್ಯೋತಿ ಕಾಣಲೊಲ್ಲದು. ಧನ್ಯವಾದಗಳು.